ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ದೀಪಾವಳಿಯ ಬಲಿಪಾಡ್ಯಮಿ ಎಂದು ಸಗಣಿ ಪಾಂಡವರನ್ನು ಯಾವ ರೀತಿ ಮಾಡೋದು, ಹಾಗೆ ಯಾವ ರೀತಿ ಮಾಡಿ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಈ ಸಗಣಿ ಪಾಂಡವರನ್ನು ಕೆಲವರು ದೇವ್ರ ಮನೆಯಲ್ಲಿ ಮಾಡ್ತಾರೆ, ಇನ್ನು ಕೆಲವರು ಮನೆ ಮುಂದೆ ರಂಗೋಲಿಯನ್ನು ಹಾಕಿರ್ತೀವಲ್ಲ, ಆ ರಂಗೋಲಿ ಸುತ್ತನೂ ಕೂಡ ಈ ಪಾಂಡವರನ್ನು ಅಂದರೆ ಸಗಣಿಯಿಂದ ಮಾಡಿರುವಂಥ ಗೊಂಬೆಗಳನ್ನು ಇಟ್ಟು ಪೂಜೆ ಮಾಡೋರಿದ್ದಾರೆ. ಹಾಗೆ ಕೆಲವರು ಒಸಿಲ ಅಕ್ಕಪಕ್ಕ ಕೂಡ ಇಟ್ಟು ಪೂಜೆಯನ್ನು ಮಾಡ್ತಾರೆ. ನಾನು ಇಲ್ಲಿ ದೇವ್ರ ಮನೆಯಲ್ಲಿ ಯಾವ ರೀತಿ ಮಾಡಬೇಕಂತ ತೋರಿಸ್ತಾ ಇದ್ದೀನಿ. ಇದನ್ನು ಮಾಡೋದಕ್ಕೆ ಮೊದಲು ಒಂದು ಹಿತ್ತಾಳೆ ಅಥವಾ ಬೆಳ್ಳಿ ತಟ್ಟೆ ತೊಗೊಂಡು ಅದಕ್ಕೆ ಚಿಕ್ಕದಾಗಿ ಒಂದು ರಂಗೋಲಿಯನ್ನು ಹಾಕ್ಕೊಳ್ಳಿ. ರಂಗೋಲಿ ಹಾಕ್ಕೊಂಡು ರಂಗೋಲಿ ಸುತ್ತೂ ಕೂಡ ಸಗಣಿಯಿಂದ 5 ಪಾಂಡವರನ್ನು ಮಾಡಿಕೊಳ್ಬೇಕು, ಅಂದರೆ ಕೋನ್ ಶೇಪಲ್ಲಿ 5 ಸಗಣಿಯಿಂದ ಈ ಬೊಂಬೆಗಳನ್ನು ಮಾಡಿಕೊಂಡು ಈ ರಂಗೋಲಿ ಸುತ್ತನ್ನು ಕೂಡ ಇಟ್ಕೊಳ್ಬೇಕು. ನಾನು ಇವಾಗ ಯಾವ ರೀತಿ ತೋರಿಸ್ತಾ ಇದ್ದೀನಲ್ಲ ಆ ರೀತಿ. ಈ ರೀತಿ ರಂಗೋಲಿ ಸುತ್ತೂ ಕೂಡ 5 ಗೊಂಬೆಗಳನ್ನು ಇಟ್ಕೊಂಡಿದ್ದ ನಂತರ 2 ದೀಪಗಳನ್ನು ಹಚ್ಚಿ ಇಡ್ತಾ ಇದ್ದೀನಿ. ಮಣ್ಣಿಂದಾದರೂ ಪರವಾಗಿಲ್ಲ ಅಥವಾ ಬೇರೆ ದೀಪಗಳನ್ನಾದರೂ ಪರವಾಗಿಲ್ಲ, 2 ದೀಪಗಳನ್ನು ಹಚ್ಚಿಟ್ಟು ಆನಂತರ ಇವಾಗ ಮೊದಲು ರಂಗೋಲಿಗೆ ಅರಶಿನ ಕುಂಕುಮ ಅಕ್ಷತೆಯನ್ನು ಹಾಕ್ಕೊಳ್ಬೇಕು. ಆನಂತರ ಒಂದೊಂದು ಪಾಂಡವರು ಏನಿದ್ದಾರಲ್ಲ ಸಗಣಿ ಪಾಂಡವರು, ಇವುಗಳಿಗೂ ಕೂಡ ಅರಶಿನ ಕುಂಕುಮವನ್ನು ಇಡಬೇಕಾಗತ್ತೆ. ಬಲಿಪಾಡ್ಯಮಿ ದಿನವೇ ಯಾಕೆ ಈ ರೀತಿ ಸಗಣಿಯಿಂದ ಪಾಂಡವರನ್ನು ಮಾಡಿ ನಾವು ಪೂಜೆಯನ್ನು ಮಾಡಬೇಕು ಅಂತಂದರೆ, ಬಲಿಪಾಡ್ಯಮಿಯ ದಿನ ಒಂದು ಕತೆ, ಬಲಿಚಕ್ರವರ್ತಿ ಬಂದು ನಮ್ಮ ಸಾಮ್ರಾಜ್ಯವನ್ನು ಆಳ್ತಾನೆ ಅನ್ನೋ ಒಂದು ನಂಬಿಕೆ. ಇನ್ನೊಂದೇನೆಂದರೆ ಬಲಿಪಾಡ್ಯಮಿ ದಿನವೇ ಪಾಂಡವರು ತಮ್ಮ ವನವಾಸ ಅಜ್ಞಾತವಾಸವನ್ನು ಮುಗಿಸ್ಕೊಂಡು ಬಂದರು ಅನ್ನೋ ಒಂದು ನಂಬಿಕೆ ಇದೆ. ಹಾಗಾಗಿ ಬಲಿಪಾಡ್ಯಮಿ ದಿನ ಈ ರೀತಿ 5 ಸಗಣಿಯಿಂದ ಮಾಡಿರುವಂಥ ಗೊಂಬೆಗಳನ್ನು ಇಟ್ಟು ಅವುಗಳನ್ನು ಪಾಂಡವರು ಅಂತ ಹೇಳಿ ನಾವು ಪೂಜೆ ಮಾಡೋದು. ಇದೇ ರೀತಿ ಸಗಣಿಯಿಂದ ಬಲಿಯ ಚಕ್ರವರ್ತಿ ಕೋಟೆಯನ್ನು ನಿರ್ಮಿಸಿ ಅದನ್ನು ಕೂಡ ಪೂಜೆ ಮಾಡ್ತಾರೆ. ಈ ಪೂಜೆಗೆ ಮುಖ್ಯವಾಗಿ ನಮಗೆ ಆ ಸೀಸನಲ್ಲಿ ಬೆಳೆಯುವಂಥ ಹೂಗಳನ್ನು ಇಡಬೇಕಾಗತ್ತೆ. ಅವರೇ ಹೂವು, ಕುಂಬಳಕಾಯಿ ಅಲ್ಲಿ ಬಿಡುತ್ತಲ್ಲ ಹೂವು, ಆ ಹೂವು ಜೊತೆಗೆ ಅಣ್ಣೆ ಸೊಪ್ಪಿನಲ್ಲಿ ಹೂವು ಬಿಡುತ್ತಲ್ಲ ಅದು, ಮತ್ತು ಉತ್ತರಾಣಿ ಹೂವು ಬರುತ್ತಲ್ಲ ಅದು, ಹೊನ್ನಾವರಿ ಹೂವು ಅಂತಾರೆ, ಅಂದರೆ ನಮ್ಮ ಕಡೆ ಕಕ್ಕೆ ಹೂವು ಅಂತ ಕರಿತೀವಿ, ಅದನ್ನು ಕೂಡ ನೀವು ಇಟ್ಟು ಪೂಜೆಯನ್ನು ಮಾಡಬೇಕಾಗತ್ತೆ. ಹಾಗೆ ಉಚ್ಚಳ್ಳು ಹೂವು, ರಾಗಿ ತೆನೆ ಇವುಗಳನ್ನೆಲ್ಲ ಇಟ್ಟು ಪೂಜೆಯನ್ನು ಮಾಡ್ತಾರೆ. ಅಂದರೆ ರೈತರು ಏನು ತಮ್ಮ ಹೊಲಗಳಲ್ಲಿ ಬೆಳೆದಿರ್ತಾರಲ್ಲ ಅಂಥ ಹೂಗಳನ್ನು ತಂದು ಈ ಪೂಜೆಗೆ ಬಳಸಬೇಕು. ಚೆಂಡು ಹೂವು ಕೂಡ ತುಂಬಾ ಮುಖ್ಯ ಈ ಪೂಜೆಗೆ. ನನಗಿವತ್ತು ಬರೀ ಅವರೇ ಹೂವು ಜೊತೆಗೆ ಒಂದು ಚೆಂಡು ಹೂವು ಸಿಕ್ಕಿದೆ ಅಷ್ಟೇ, ಮತ್ತು ಬೇರೆ ಸೇವಂತಿಗೆ ಹೂವನ್ನ ಇಟ್ಟು ನಾನು ಪೂಜೆ ಮಾಡ್ತಾಯಿದ್ದೀನಿ. ನಿಮಗೆ ಸಿಕ್ಕಿದ್ರೆ ಕುಂಬಳದ ಹೂವು, ಉತ್ತರಾಣಿ ಹೂವು ಜೊತೆಗೆ ಅಣ್ಣೆ ಸೊಪ್ಪಿನ ಹೂವು, ಕುಂಬಳ ಹೂವು ಅದೆಲ್ಲ ಸಿಕ್ಕಿದ್ರೆ ತಂದಿಟ್ಟು ಪೂಜೆ ಮಾಡಿ ತುಂಬಾ ಒಳ್ಳೆಯದು. ಈ ಎಲ್ಲ ಹೂವನ್ನು ಇಟ್ಟು ಅಲಂಕಾರ ಮಾಡಿದ ನಂತರ ತಾಂಬೂಲವನ್ನು ಇಡಬೇಕು, ವೀಳ್ಯದೆಲೆ ಅಡಿಕೆ ಹಾಗೆ ಬಾಳೆಹಣ್ಣು. ನಾನು ಇಲ್ಲಿ ಸುಮ್ಮನೆ ತೋರಿಸ್ತಾ ಇರೋದ್ರಿಂದ ನಾನು ಇಲ್ಲಿ ಇಡೋಕೆ ಹೋಗಿಲ್ಲ. ಆನಂತರ ಅಥವಾ ನೈವೇದ್ಯ ಏನಾದರೂ ಇಡ್ಬೋದು ನೀವು. ಆನಂತರ ಇವಾಗ ಅಗರಬತ್ತಿನ ಹಚ್ಕೊಂಡು ಧೂಪವನ್ನು ಮಾಡ್ತಾ ಇದ್ದೀನಿ. ಧೂಪ ಮಾಡಿದ ನಂತರ ಮಹಾಮಂಗಳಾರತಿ ಕೂಡ ಮಾಡಿ ನೈವೇದ್ಯ ಮಾಡಿ ಆನಂತರ ಇದೆಲ್ಲ ಪೂಜೆ ಮುಗಿದ ನಂತರ ಸಾಯಂಕಾಲ ಈ ಸಗಣಿ ಪಾಂಡವರು ಏನಿದ್ದಾರಲ್ಲ ಇದನ್ನು ಒಂದು ನೀರಿನಲ್ಲಿ ಅದನ್ನು ಮಿಕ್ಸ್ ಮಾಡಿಬಿಟ್ಟು ಗಿಡಗಳಿಗೆ ಅಥವಾ ಮರಗಳಿಗೆ ಹಾಕ್ಬೋದು, ಅಥವಾ ಹಾಗೇ ತೊಗೊಂಡೋಗಿ ನೀವು ಯಾವುದಾದ್ರೂ ಒಂದು ಮರದ ಕೆಳಗಡೆ ಇಟ್ಟು ಬರಬೇಕಾಗತ್ತೆ. ಮನೆಯ ಹೊರಗಡೆ ವಸ್ತಿಲ ಹತ್ರ ಕೂಡ ನೀವು ಇಡ್ಬೋದು. ಹಾಗೆ ಮನೆಯ ಮುಂಭಾಗದಲ್ಲಿ ರಂಗೋಲಿ ಹಾಕಿರ್ತೀರಲ್ಲ ಆ ರಂಗೋಲಿಯ ಸುತ್ತಲೂ ಕೂಡ ನೀವು ಈ ರೀತಿ ಸಗಣಿ ಪಾಂಡವರನ್ನು ಇಡ್ಬೋದು. ದೀಪಾವಳಿಯಲ್ಲಿ ತುಂಬಾ ವಿಶೇಷ ಈ ರೀತಿ ಮಾಡುವಂಥದ್ದು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನಲ್ಲಿ ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. ಟೇಕ್ ಕೇರ್, ಬಾಯ್, ಥ್ಯಾಂಕ್ ಯು ಫಾರ್ ವಾಚಿಂಗ್.